ಸಾವಿತ್ರಿ ನನ್ನ ಮಗಳು. ಅವಳು ನಾನೇನ್ ಹೇಳ್ತೀನೋ ಅದನ್ನೇ ಕೇಳೋದು. ಏಯ್, ಒಂದು ನಿಮಿಷ, ಇನ್ನೊಂದು 90 ತಗೊಂಡು. ಏಯ್ ಬೈ, ನೀನು ಯಾರನ್ನಾದರೂ ಪ್ರೀತಿ ಮಾಡಿದ್ಯಾ? ಲವ್ ಮಾಡಿದ್ದೀನಪ್ಪ, ಪ್ರೀತಿ ಪ್ಯಾರ್ ಮಾಡಿದ್ಯಾ? ಮಾತಾಡೋ. ಲವ್ ಮಾಡಿದ್ಯಾ? ಮಾಡಿಲ್ವಾ? ಮಾಡಬೇಡ ಕಣೋ, ಮಾಡಬೇಡ, ಮೋಸ ಮಾಡಿಬಿಡ್ತಾರೆ. ಈಗಲೇ ಖುಷಿಯಾಗಿದ್ಯಾ? ಹಿಂಗೆ ಇದ್ಬಿಡು ಆಯ್ತಾ? ಹಿಂಗೆ ಇದ್ಬಿಡು. ಈ ಕುಡುಕ್ ನನ್ನ ಮಗ ಏನೇನೋ ಹೇಳ್ತಾನೆ, ತಪ್ಪು ತಿಳ್ಕೊಬೇಡ ಕಣೋ, ತಪ್ಪು ತಿಳ್ಕೊಬೇಡ. ಈಗ ನೋಡು, ನನಗೆ ಮೋಸ ಆಗ್ಬಿಟ್ಟಿದೆ, ಮೋಸ ಆಗ್ಬಿಟ್ಟಿದೆ ಕಣೋ, ಮೋಸ ಆಗ್ಬಿಟ್ಟಿದೆ. ಅಕ್ಕ, ನಾನೀಗ ಮೊದ್ಲಿಂದಾನು ಹೇಳ್ತಾ ಇರೋದು ಇದೇ ಮಾತನ್ನ ಅಕ್ಕ. ಅಪ್ಪ ಹೇಳ್ತಿರೋದು ಅದನ್ನೇ. ಮಾತಾಡು, ಮನ್ಸಲ್ಲಿ ಇಟ್ಕೊಂಡು ಏನು ಕೊರಗಬೇಡ ಅಕ್ಕ, ಎಲ್ಲ ಬಾಯ್ ಬಿಟ್ಟು ಹೇಳ್ಬಿಡು. ನೀನು ಭಾವ ಪ್ರೀತಿಸಕ್ ಶುರು ಮಾಡಿದಾಗ ಭಾವ ಶ್ರೀಮಂತ ಅನ್ನೋದು ನಿನಗೆ ಗೊತ್ತೇ ಇರ್ಲಿಲ್ಲ. ಇವಾಗ ಶ್ರೀಮಂತರಲ್ಲ ಅಂತ ಗೊತ್ತಾಗಿದ ತಕ್ಷಣ ಯಾಕೆ ಕೋಪ ಮಾಡ್ಕೊತಿದ್ಯಾ? ನೀನು ಭಾವ ಮದ್ವೆ ಆಗೋಣ ಅಂತ ಕೂತ್ಕೊಂಡು ಮಾತಾಡಿದಾಗ ನೀವ್ ಎಷ್ಟು ಓದಿದೀರ ಅಂತ ನೀನು ಅವ್ರನ್ನ ಕೇಳೇ ಇರ್ಲಿಲ್ಲ. ಯಾಕಕ್ಕ ಇವತ್ತು ಇಷ್ಟೊಂದು ನಿರೀಕ್ಷೆಗಳು? ಅಕ್ಕ, ಅವರು ಕೇಳ್ದೇನೆ ಅವ್ರಿಗಿಷ್ಟ ಆಗೋ ಕಲರ್ ಹಾಕೋತಿದ್ದೆ ನೋಡು. ಅವರು ಕೇಳ್ದೇನೆ ಅವ್ರಿಗಿಷ್ಟ ಆಗೋ ಗಿಫ್ಟ್
ಗೊತ್ತಿದ್ದೆ ನೋಡು. ಅವ್ರು ನನಗೆ ಟೈಮ್ ಇಲ್ಲ ಬರಲ್ಲ ಅಂದ್ರು, ಇಲ್ಲ ನಾನು ನೋಡ್ಲೇಬೇಕು ಅಂತ ಹಠ ಮಾಡಿ ಕರೀತಿದ್ದೆ ನೋಡು. ಅದೇ ಅಕ್ಕ, ಅದೇ ಪ್ರೀತಿ. ಇದು ಪ್ರೀತಿ ಅಲ್ಲ ಕಡೆ, ಲೆಕ್ಕಾಚಾರ. ಪ್ರೀತಿಗೆ ಸುಳ್ಳನ್ನು ಕ್ಷಮಿಸೋ ಗುಣ ಇರುತ್ತಕ್ಕ. ಯಾಕಿಷ್ಟೊಂದು ರಂಪಾಟಗಳು? ಹೇಳ್ಬಿಡು ಭಾವ ಅಂದ್ರೆ ನಿನಗೆ ಪ್ರೀತಿ ಇದೆ ಅಂತ. ತಪ್ಪು ಮಾಡ್ತಿದ್ಯಾ ಅಕ್ಕ ನೀನು? ಹೇಳ್ಬಿಡಕ್ಕ. ವಿನುತಾ, ಅವಳು ಮೊದಲೇ ಹೇಳ್ತಾ ಇದ್ದಾಳೆ, ಅವಳು ಇನ್ನೂ ಯಾಕೆ ಕಳಿಸ್ತೀಯ? ಸುಮ್ಮನೆ ಇರು. ಸಾವಿತ್ರಿ, ಅಮ್ಮ, ನೋಡು, ನೀನು ಯಾರ ಮಾತನ್ನು ತಲೆಗೆ ಹಾಕೋಬೇಡ. ನೀನು ಬೇಡವೇ ಬೇಡ ಅನ್ಸಿದ್ರೆ ನಿನಗೆ ಯಾರು ಬಲವಂತ ಮಾಡಲ್ಲ. ಹೇಳು, ಸತ್ಯ ನಿನಗಿಷ್ಟ ಇಲ್ವಾ? ಡಿವೋರ್ಸ್ ಕೊಡಬೇಕು, ಸತ್ಯನ ನಿನ್ನ ಜೀವನದಿಂದ ಈಚೆ ಇಡಬೇಕು ಅಂತ ನಿನಗನ್ಸಿದ್ಯಾ? ಇಲ್ಲ ಅಮ್ಮನ್ ಬಲವಂತಕ್ಕೆ ಒಪ್ಕೋತಾ ಇದೆಯಾ? ಅಮ್ಮನ್ ಬಲವಂತಕ್ಕೆ ಅಂತ ಯಾಕೆ ಎಲ್ಲರೂ ನನ್ನನ್ನೇ ಗುರಿ ಮಾಡ್ತಾ ಇದ್ದೀರಾ? ನಾನೇನು ಅವಳನ್ನ ಬಲವಂತ ಮಾಡಿಲ್ಲ. ಅವಳು ನನ್ನ ಮಗಳು. ಅವಳ ಮನ್ಸು ಎಂತದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅವಳಿಗೆ ಏನ್ ಬೇಕೋ ನಾನು ಅದನ್ನೇ ಮಾಡೋದು. ಅವಳು ನನ್ನ ನಂಬಿದಾಳೆ, ಅವಳು ನನ್ನ ಮಾತು ಕೇಳ್ತಾಳೆ. ಎಲ್ರು ನನ್ನ ನಂಬಿ ಸಾವಿತ್ರಿಗೆ ಸತ್ತಿನ ಕಂಡ್ರೆ ಇಷ್ಟ ಇಲ್ಲ. ಸಾವಿತ್ರಿ ಸತ್ತಿನ್ಗೆ ಡೈವರ್ಸ್ ಕೊಡ್ತಾಳೆ. ಅವಳ ಮಾತು ಬೇರೆ ಅಲ್ಲ, ನನ್ನ ಮಾತು ಬೇರೆ ಅಲ್ಲ. ಈ ಜನ್ಮದಲ್ಲಿ ಸಾವಿತ್ರಿ ಸತ್ತಿನ ಮುಖ ನೋಡೋದಿಲ್ಲ. ಸತ್ಯನ್ ಬಿಟ್ಟು ಬದುಕಕ್ಕಾಗಲ್ಲಮ್ಮ ನನ್ನ ಕೈಲಿ. ಸತ್ಯ ಇಲ್ದಿದ್ರೆ ಸಾವಿತ್ರಿನೂ ಇಲ್ಲ. ಸತ್ಯನ್ ಡಿವೋರ್ಸ್ ಕೊಡಕ್ಕಾಗಲ್ಲಮ್ಮ ನನ್ನ ಕೈಲಿ. ಬದುಕಿದ್ರು ಸತ್ಯನ್ ಜೊತೆ, ಸತ್ರು ಸತ್ಯನ್ ಜೊತೆ. ಸತ್ಯ ಬೇಕಮ್ಮ ನಂಗೆ. ಸತ್ಯನ ಹತ್ರ ಹೋಗ್ಬೇಕು. ನಾನಿಲ್ದೆ ಸತ್ಯ ಅಲ್ಲಿ ಇಷ್ಟು ನೊಂದ್ಕೋತಿರ್ತಾರೆ ಅಂತ ಊಹೆ ಕೂಡ ಮಾಡಕ್ಕಾಗಲ್ಲ ನನ್ನ ಕೈ. ನಾನು ಅವ್ರ ಹತ್ರ ಹೋಗ್ಬೇಕು.
ಕೇಳ್ಬೇಕು. ದಯವಿಟ್ಟಮ್ಮ, ದಯವಿಟ್ಟು ನನ್ನ ಕಳಿಸ್ಕೊಡಿ. ನನ್ನ ಸತ್ಯನ ಹತ್ರ ನನಗೆ ಹೋಗಕ್ ಬಿಡಿ ಅಮ್ಮ, ಹೋಗಕ್ ಬಿಡಿ. ಸಾವಿತ್ರಿ, ನೀನು ಒಪ್ಕೊಂಡ್ಮೇಲೆ ಆಯ್ತು ಬಿಟ್ಟು. ಒಪ್ಪಿಗೆ ಕೊಡೋದಕ್ಕೆ ನಾವು ಯಾರು? ಹೆಂಡತಿಯಾದವಳು ಗಂಡನ ಹತ್ರ ಇರೋದು ಅವಳ ಹಕ್ಕು. ಆ ಹಕ್ಕನ್ನ ಯಾರ ಕೈಯಿಂದನೂ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀನು ಖಂಡಿತ ಹೋಗು. ಅಮ್ಮ, ಅಮ್ಮ ಮಾತಾಡಮ್ಮ. ನೀ ಸುಮ್ಮನೆ ಕೂತ್ಬಿಟ್ರೆ ನಾನೆಲ್ಗೂ ಹೋಗಲ್ಲಮ್ಮ. ನಿನ್ನ ಬಿಟ್ಟು ನಾನೆಲ್ಗೂ ಹೋಗಲ್ಲಮ್ಮ. ನಾ ಹಾಗೆ ಮಾತಾಡಿದ್ರಿಂದ ಬೇಜಾರಾಯ್ತಾ? ಹುಟ್ಟಾಗ್ನಿಂದ ಇಲ್ಲಿವರೆಗೂ ನೀ ಹೇಳಿದ ಎಲ್ಲ ಮಾತು ಕೇಳಿದ್ದೀನಿ. ಯಾವತ್ತೂ ಯಾವುದಕ್ಕೂ ಆಗಲ್ಲ ಅಂದಿಲ್ಲ. ಆದ್ರೆ ಇದೊಂದು ವಿಷಯದಲ್ಲಿ ನನಗೆ ಒಪ್ಕೊಳಕ್ಕಾಗಲಿಲ್ಲಮ್ಮ. ಸತ್ಯ ನಾನು ತುಂಬಾ ಪ್ರೀತಿಸ್ತೀನಮ್ಮ, ಪ್ರೀತಿಸ್ತೀನಿ. ಪದ್ಮ, ಯಾಕೆ ಹೀಗೆ ಮಾಡ್ತಾ ಇದೀಯಾ? ಅವಳು ಅಷ್ಟೊಂದು ಕೇಳ್ಕೊಳ್ತಾ ಇದ್ದಾಳೆ, ಮಾತಾಡೋದಕ್ಕೆ ನಿನ್ಗೆ ಯಾಕೆ ಇಷ್ಟೊಂದು ಹಠ ನಿನ್ಗೆ? ಪ್ಲೀಸ್ ಅಮ್ಮಂಗೆ ಯಾರು ಏನು ಅನ್ಬೇಡಿ. ನನ್ನ ಪಾಲಕ ಅವಳೇನು ಅಂತ ನನಗ್ ಮಾತ್ರ ಗೊತ್ತು. ಹುಟ್ಟಾಗ್ನಿಂದ ಇಲ್ಲಿವರೆಗೂ ಮಗು ತರ ನನ್ನ ನೋಡ್ಕೊಂಡಿದ್ದಾಳೆ. ನನ್ ದೇವ್ರು ನಮ್ಮಮ್ಮ. ನನ್ನ ವಿಷಯದಲ್ಲಿ ಏನೇ ನಿರ್ಧಾರ ತಗೊಳ್ಳೋದಕ್ಕೂ ನಮ್ಮಮ್ಮಂಗೆ ಹಕ್ಕಿದೆ. ಅವಳನ್ನ ಯಾರು ಪ್ರಶ್ನೆ ಮಾಡಬೇಡಿ. ಅಮ್ಮ, ನಾ ಎಲ್ಲೂ ಹೋಗಲ್ಲಮ್ಮ, ನಿನ್ ಜೊತೆನೇ ಇರ್ತೀನಮ್ಮ. ಸಾವಿತ್ರಿ,
ನಾನು ಆಡಿದ ಮಾತಿಗೆ ನೀನು ಯಾವತ್ತೂ ಎದುರಾಡಿಲ್ಲ. ಅದೇ ಸಮಸ್ಯೆ ಆಗಿತ್ತು ಸಾವಿತ್ರಿ. ನಾನೇನೇ ಹೇಳಿದ್ರು ಕೇಳ್ತೀಯ ಅನ್ನೋ ನಂಬಿಕೆಯಲ್ಲಿ ನಿನಗೂ ಒಂದು ಅಭಿಪ್ರಾಯ ಇದೆ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೆ. ನಿನಗೂ ಒಂದು ಮನಸ್ಸಿದೆ. ಆ ಮನಸ್ಸಿಗೆ ತುಂಬಾ ಆಸೆ ಇದೆ. ಆಸೆನ ಈಡೇರಿಸೋ ಕನಸಿದೆ. ಕನಸಿಗೆ ಕಣ್ಣಿದೆ. ಕನಸುಗಳನ್ನ ಕಾಣೋ ಕಣ್ಣಿಗೆ ಅದರದೇ ಆದ ಒಂದು ದಾರಿ ಇದೆ ಅಂತ ನಂಗೆ ತೋಚಲೇ ಇಲ್ಲ ನೋಡು. ನಾನು ತಪ್ಪು ಮಾಡ್ಬಿಟ್ಟೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿನ್ನ ಭವಿಷ್ಯನ ನಾನ್ ಬರೆಯೋದಕ್ಕೆ ಹೊರಟ್ಬಿಟ್ಟೆ ನೋಡು. ನಿನ್ ಭವಿಷ್ಯನ ನೀನೇನು ಅನ್ಕೊಂಡಿದೀಯ, ನಿನ್ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನನೇ ನಾನು ಮಾಡ್ಲಿಲ್ಲ. ಭವಿಷ್ಯದಲ್ಲಿ ಸತ್ಯನ ಜೊತೆ ಬದುಕಬೇಕು ಅಂತ ಆಸೆ ಪಡ್ತಿದ್ಯಲ್ಲ, ನಾನು ಅದಕ್ಕೆ ಗಟ್ಟಿ ಮಾಡೋದಿಲ್ಲ. ನಿನ್ ಸಂತೋಷನೇ ನನಗೆ ಮುಖ್ಯ ಕಣೆ. ನಿನ್ ಸಂತೋಷನೇ ನನಗೆ ಮುಖ್ಯ. ಹೋಗು, ಸತ್ಯನ ಮನೆಗೆ ಹೋಗು. ಅವನ ಜೊತೆಗೆ ಇರು. ಅವನ ಜೊತೆ ಇರು. ಅಕ್ಕ, ಬಾವಂಗ್ ಫೋನ್ ಮಾಡ್ಲಾ ಕರ್ಕೊಂಡು ಹೋಗಕ್ ಬನ್ನಿ ಅಂತ? ಬೇಡ, ನಮ್ಮನೆ ಮಹಾಲಕ್ಷ್ಮಿನ ಅವ್ರ ಮನೆ ಭಾಗ್ಯಲಕ್ಷ್ಮಿನ ನಾವೇ ಕರ್ಕೊಂಡೋಗ್ಬೇಡ. ಹೌದು ಹೌದು ಹೌದು, ನಾವೇ ಕರ್ಕೊಂಡೋಗಿ ಬಿಡಬೇಕು.